ಇಡೀ ಕೊರೋನಾ ವೈರಸ್ನಿಂದಾಗಿ ಬದುಕು ಮೂರಾಬಟ್ಟೆಯಾಗಿದೆ. ಇದರ ಮಧ್ಯೆ ಗಣೇಶ ಮೂರ್ತಿ ಮಾರಾಟಗಾರರಿಗೂ ದೊಡ್ಡ ಹೊಡೆತ ನೀಡಿದೆ. ಈ ಬಾರಿಯ ಗಣೇಶೋತ್ಸವಕ್ಕೆ ಗುಮ್ಮಟನಗರಿ ಜಿಲ್ಲಾಡಳಿತ ಕೆಲವೊಂದಿಷ್ಟು ನಿರ್ಬಂಧ ವಿಧಿಸಿದೆ. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಮನೆಯಲ್ಲಿ ಪೂಜಿಸಬೇಕು. ಸಾರ್ವಜನಿಕವಾಗಿ ಎಲ್ಲಿಯೂ ಗಣೇಶ ಪ್ರತಿಷ್ಠಾನಕ್ಕೆ ಅವಕಾಶ ನೀಡಲ್ಲ ಎಂದು ಜಿಲ್ಲಾಧಿಕಾರಿ ಪಿ ಸುನೀಲ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ವಿಜಯಪುರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು ಮನೆಯಲ್ಲಿಡುವ ಗಣೇಶನಿಗೂ ಸೈಜ್ ಫಿಕ್ಸ್ ಮಾಡಲಾಗುವುದು. ಆ ಸೈಜಿನ ಗಣೇಶ ಪ್ರತಿಷ್ಠಾಪಿಸಿ ಜಿಲ್ಲಾಡಳಿತದಿಂದ ಹೊಂಡ ನಿರ್ಮಿಸಿ ಸಾರ್ವಜನಿಕರು ಅಲ್ಲಿಯೇ ವಿಸರ್ಜನೆ ಮಾಡತಕ್ಕದ್ದು ಎಂದರು. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಸಾಂಕೇತಿಕವಾಗಿಯೂ ಗಣೇಶೋತ್ಸವ ಮಾಡುವ ಹಾಗಿಲ್ಲ, ಅಲ್ಲದೆ ಸೆಲೆಬ್ರೇಷನ್ ಮಾಡುವಂತಿಲ್ಲ ಎಂದು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಗಣೇಶೋತ್ಸವದ ಬಗ್ಗೆ ಕೂಡ ನಾವು ಎಸ್ಪಿ ಅವರು ಮೀಟಿಂಗ್ ಮಾಡಿದೀವಿ, ಸೋ ಅಂದ್ರೆ ಡಿಸ್ಕಸ್ ಮಾಡಿದೀವಿ ಪೊಲೀಸರ ಜೊತೆಗೆ. ಸೋ ಅದರ ಪ್ರಕಾರ ಮನೆಯಲ್ಲೇ ಇದನ್ನು ಗಣೇಶನ ಇಟ್ಕೋಬೇಕು ಅಂತ ನಾವು ಹೇಳಿದೀವಿ. ಸೋ ಇವರು ಕೇಳಿದ್ರು ನಮಗೆ ಪ್ರಿಪರೇಷನ್ಸ್ ಮಾಡ್ಕೋಬೇಕು, ಸಪ್ಲೈ ಬೇರೆ ಕಡೆಯಿಂದ ಬರುತ್ತೆ, ಅದಕ್ಕೆ ನೀವು ಹೇಳಬೇಕು ಅಂತ ಹೇಳಿದರು. ನಾವು ಎಸ್ ಪಿ ಅವ್ರ ಜೊತೆ ಒಂದು ಡಿಸ್ಕಷನ್ ಮಾಡುವಾಗ ಈ ಮೂರ್ತಿ ಸೈಜನ್ನು ಲಿಮಿಟ್ ಮಾಡಿ ಮನೆಯಲ್ಲೇ ಮಾಡೋ ಥರ, ನೋ ಪಬ್ಲಿಕ್ ಪ್ಲೇಸ್ ಸೆಲೆಬ್ರೇಷನ್ಸ್, ಪಬ್ಲಿಕ್ ಪ್ಲೇಸಲ್ಲಿ ಇಡೋಂಗಿಲ್ಲ, ಅದು ಪ್ರೊಸೆಷನ್ ಇದೆಲ್ಲ ಮಾಡೋಂಗಿಲ್ಲ. ಸೊ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಮನೆಯಲ್ಲೇ ಒಂದು ಲಿಮಿಟೆಡ್ ಸೈಜ್ ಗಣಪ ಮಾಡಿಕೊಂಡು ಅವರು ಪೂಜೆ ಮಾಡಿ ವಿಸರ್ಜನೆ ಮಾಡಬೇಕಾದ್ರೆ ಅಲ್ಲಿ ಲೋಕಲಲ್ಲಿ ನಾವೊಂದು ಏನಾದರೂ ಒಂದು ಸಣ್ಣ ಟ್ಯಾಂಕ್ ಅಥವಾ ಏನಾದರೂ ಮಾಡಿ ಆರ್ಟಿಫಿಷಿಯಲ್ ಅಂದರೆ ಏನಾದರೂ ಕ್ರಿಯೇಟ್ ಮಾಡಿ ಅದರಲ್ಲಿ ವಿಸರ್ಜನೆ ಮಾಡಿ ಮುನ್ಸಿಪಾಲ್ಟಿಯಿಂದ ನಾವು ಡಿಸ್ಪೋಸ್ ಮಾಡೋದು ಅಥವಾ ಪಂಚಾಯತಿಯಿಂದ ಡಿಸ್ಪೋಸ್ ಮಾಡೋ ಥರ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಎಸ್, ಮಣ್ಣು ತರಿಸೋದು ಈ ನಾವೆಲ್ಲ ಇದರಲ್ಲಿ ಬ್ಯುಸಿ ಇರೋದ್ರಿಂದ ನಮ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದು ದೊಡ್ಡ ಚಾಲೆಂಜ್ ಆಗ್ಬೋದು. ಅದನ್ನೇ, ಅದು ನಾವು ತರ್ಸ್ಕೊಳ್ಳಿಕ್ಕೇನೆ ಇವರು ಜನರು ಏನು ನೀವು ಹೇಳಿದರೆ ನಾವು ತರ್ಸ್ಕೊತೀವಿ, ಮತ್ತೆ ನೀವು ತಂದ ಮೇಲೆ ಸೀಜ್ ಮಾಡೋದು ಅದು ಮಾಡಿದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿದರು. ಅದು ಎಲ್ಲ ಕಡೆ ಸಮಸ್ಯೆ ಇದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಣ್ಣಿನದ ಅನ್ನೋದು. ಸೊ ಈ ಸಂದರ್ಭದಲ್ಲಿ ನಾವು ವಿಲ್ ಡೂ ಅವರ್ ಬೆಸ್ಟ್ ಟು ಲಿಮಿಟೆಡ್ ಅಷ್ಟಾದರೂ ಕೂಡ ನಾವು ಹೆಚ್ಚು ಕಮ್ಮಿ ಆದರೆ ನಾವು ಈ ಸಲಗೆ ನಾವು ನೋಡ್ತೀವಿ ಯಾವ ರೀತಿ ಮಾಡಬೇಕು ಅಂತ. ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ 2020-21 ಸಾಲಿನ ಪ್ರವೇಶಗಳು ಪ್ರಾರಂಭ. ವಿಜಯಪುರ ನಗರದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾದ ಡೈಮಂಡ್ ಶಿಕ್ಷಣ ಸಂಸ್ಥೆಯಲ್ಲಿ ಉತ್ತಮ ಗುಣಮಟ್ಟದ ಶೈಕ್ಷಣಿಕ ವ್ಯವಸ್ಥೆಯುಳ್ಳ ಡೈಮಂಡ್ ಡಿಗ್ರಿ ಕಾಲೇಜಿನಲ್ಲಿ 2020-21 ಸಾಲಿನ ಪ್ರವೇಶಗಳು ಪ್ರಾರಂಭ. ಇದೇ ಶಿಕ್ಷಣ ಸಂಸ್ಥೆಗೆ ಒಳಪಡುವ ಎಸ್ಎಸ್ ಮನಹಳ್ಳಿ, ಪಿಯುಸಿ ಆರ್ಟ್ಸ್ ಮತ್ತು ಕಾಮರ್ಸ್ ಕ್ಲಾಸುಗಳ ಪ್ರವೇಶಗಳು ಪ್ರಾರಂಭ. ಡೈಮಂಡ್ ಇಂಗ್ಲಿಷ್ ಮೀಡಿಯಂ ಹೊಂದಿರುವ ಹೈಸ್ಕೂಲ್ ತರಗತಿಗಳ ಪ್ರವೇಶ ಪ್ರಾರಂಭ. ಅಷ್ಟೇ ಅಲ್ಲದೆ ಜಾಸ್ಮಿನ್ ಉರ್ದು ಮೀಡಿಯಂ ಹೈಸ್ಕೂಲ್ ತರಗತಿಗಳಿಗೂ ಕೂಡ ಪ್ರವೇಶಗಳು ಪ್ರಾರಂಭವಾಗಿವೆ. ಹಾಗೂ ಡೈಮಂಡ್ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ತರಗತಿಗೆ ಪ್ರವೇಶ ಪ್ರಾರಂಭ. ಹಾಗೆ ನಮ್ಮ ಸಂಸ್ಥೆಯ ದಾನಿಶ್ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಉರ್ದು ಮೀಡಿಯಂ ತರಗತಿಗಳಿಗೆ 2020-21 ಸಾಲಿನ ಪ್ರವೇಶ ಪ್ರಾರಂಭವಾಗಿವೆ. ಆತ್ಮೀಯ ಪಾಲಕರೇ, ಮನೆಯಲ್ಲೇ ಕೂತು ಆನ್ಲೈನ್ ಮೂಲಕ ಪ್ರವೇಶ ಪಡೆಯಬಹುದು. ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಲ್ಲಿದೆ ಸದಾವಕಾಶ. ನಮ್ಮ ಶಾಲೆಯ ವಿಶೇಷತೆಗಳು: ನಮ್ಮಲ್ಲಿ ನುರಿತ ಅನುಭವಿಕ ಶಿಕ್ಷಕರ ತಂಡ, ಹೈಟೆಕ್ ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ, ಉತ್ತಮ ಗುಣಮಟ್ಟ ಉಳ್ಳ ಕ್ಲಾಸ್ ರೂಮ್, ಕಂಪ್ಯೂಟರ್ ಲ್ಯಾಬ್, ಲೈಬ್ರರಿ ಸೌಲಭ್ಯಗಳು ಲಭ್ಯ, ಸಿಸಿಟಿವಿ ವ್ಯವಸ್ಥೆ, ಅಲ್ಲದೆ ಮಕ್ಕಳ ಆಟೋಟಗಳಿಗೆ ಉತ್ತಮ ಮೈದಾನದ ವ್ಯವಸ್ಥೆ, ಶಾಲಾ ವಾಹನ ವ್ಯವಸ್ಥೆ ಲಭ್ಯವಿದ್ದು, ಡಿಗ್ರಿ ವಿದ್ಯಾರ್ಥಿಗಳಿಗೆ ಕೆಎಎಸ್ ಕೋಚಿಂಗ್ ಕೂಡ ನೀಡಲಾಗುವುದು. ಹಾಗಾದ್ರೆ ಇಂದೇ ನಿಮ್ಮ ಮಕ್ಕಳ ಪ್ರವೇಶ ಕಾಯ್ದಿರಿಸಿಕೊಳ್ಳಿ. ಈ ಸದಾವಕಾಶ ನಿಮಗಾಗಿ. ಆನ್ಲೈನ್ನಲ್ಲಿ ಪ್ರವೇಶ ಪಡೆಯಲು ಸಂಪರ್ಕಿಸಿ diamondsedu.com. ಪ್ರವೇಶಕ್ಕಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 8722927816 ಹಾಗೂ 8660932497 ಹಾಗೂ 9972483018 ಹಾಗೂ 8088253934. ಪ್ರವೇಶ ಪಡೆಯುವ ಸ್ಥಳ: ಡೈಮಂಡ್ ಎಜುಕೇಶನ್ ಸೊಸೈಟಿ, ಭಾರತ್ ಗ್ಯಾಸ್ ಹತ್ತಿರ, ಬಡಿಕಮಾನ್ ರಸ್ತೆ, ವಿಜಯಪುರ. ಹಾಗೂ ಶಾಲಾ ಸಂಸ್ಥೆಯ ಸ್ಥಳ: ಡೈಮಂಡ್ ಎಜುಕೇಶನ್ ಸೊಸೈಟಿ, ಗುಣ್ಣಾಪುರ್ ರೋಡ್, ಗಾಂಧಿನಗರ್, ವಿಜಯಪುರ. ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ ಎಫ್ಎಂ ನ್ಯೂಸ್ ಕನ್ನಡ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.